ಇವ್ರ ಹೆಸರು ಬಂದ್ಬಿಟ್ಟು ಅಣ್ಣಪ್ಪ ಅಂತ, ಓಟ್ಲ ಅಣ್ಣಪ್ಪ. ಈ ಅಣ್ಣಪ್ಪ ಓರಿ ಬಂದ್ಬಿಟ್ಟು ಇವತ್ತು ಕರ್ನಾಟಕದಲ್ಲಿ ಹೆಸರು ಮಾಡೈತಲ್ಲ, ಅದ್ರಿಗೆ ಅಣ್ಣಪ್ಪ ಅಂತ ಹೆಸರು ಬರೋದಕ್ಕೆ ಕಾರಣನೇ ಇವರು, ಮೂಲ ಕಾರಣ. ಆಮೇಲೆ ಸುಮಾರು ನಾನು ತಿಳಿದಿರೋ ಪ್ರಕಾರ ಅಜ್ಜಂಪುರದಿಂದ ಹೋಗಿರೋ ಎತ್ತುಗಳು ಓರಿಗಳೆಲ್ಲ ಸುಮಾರು ಕಡೆ ಹೆಸರು ಮಾಡವೆ. ಇದನ್ನ ನೀವು ಹಿಂಗೆ ಮುಂದುವರಿಸ್ಕೊಂಡು ನಿಮ್ಮ ಊರಿನ ಹೆಸರು ಈ ಓರಿ ಸಾಕ್ತಕ್ಕಂಥವ್ರ ಘನತೆನ ನೀವು ಹೆಚ್ಚಿಸಬೇಕು. ಏನಣ್ಣ, ನೀವು ಇವಾಗ ಅಣ್ಣಪ್ಪ ಓರಿ ಕೊಟ್ಟ ಮೇಲೆ ನೀವು ಓರಿ ಕೊಟ್ಟಿಲ್ಲ, ನೀವು ಮತ್ತೆ ನೀವು ಶ್ರಮ ಪಟ್ಟು ಹುಡುಕಿ ಹಳ್ಳಿ ಮೇಲೆ ಅಂತದೊಂದು ಓರಿ ಸೃಷ್ಟಿ ಮಾಡ್ರಿ. ಒಂದು ರಾಜನೋ ಆಗ್ಬೋದು, ಬಟ್ ರಾಜನ ಸೃಷ್ಟಿ ಮಾಡ್ತಕ್ಕಂಥವನು ಕಿಂಗ್ ಮೇಕರ್ ಆಗಬೇಕು. ಕಿಂಗ್ ಆಗ್ಬಾರ್ದು ಯಾವತ್ತೂ. ಕಿಂಗ್ ಮೇಕರ್ ಆದರೆ ನೂರಾರು ಜನ ರಾಜನ ಸೃಷ್ಟಿ ಮಾಡ್ಬೋದು, ಕಿಂಗು ಇನ್ನೊಂದು ಕಿಂಗ್ ಸೃಷ್ಟಿ ಮಾಡೋಕ್ಕಾಗಲ್ಲ. ನಿಜನೇನಣ್ಣ, ಅದಕ್ಕೆ ನಿಮಗೆ ನಾನು ಹೇಳ್ತಾ ಇರೋದು, ನೀವೊಂದು ಓರಿ ಸೃಷ್ಟಿ ಮಾಡಿ ಪ್ರಪಂಚದ ಮೇಲೆ ಬಿಟ್ಟಿದ್ದೀರಾ. ಇವತ್ತು ನಿಮ್ಮ ಮನೆಯಲ್ಲಿ ಓರಿ ಇಲ್ಲ ಅಂದ್ರೂ ಇವತ್ತು ನಿಮ್ಮ ಹೆಸರನ್ನ ಅದು ಹೇಳ್ತಾ ಐತೆ ಅಣ್ಣಪ್ಪ ಅಂತ. ದಯವಿಟ್ಟು ನೀವು ಮತ್ತೆ ಇದನ್ನ ಬಿಡ್ಕೊಡ್ದು. ನಾನು ಪ್ರತಿಯೊಬ್ಬರು ರೈತರಿಗೆ ಹೇಳೋದು ಅದೇನೇನೆ, ಒಂದು ಹತ್ರ ಹೋಗ್ತೀರಿ ಒಂದು ಪ್ರೈಸ್ ಆಗಲ್ಲ, ಇನ್ನೊಂದ್ ಹತ್ರ ಹೋಗ್ತೀರಿ ಕಮಿಟಿನಲ್ಲಿ ಮೋಸ ನಡೆದಿರ್ತದೆ, ಏನೋ ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಂಡು ಓರಿ ಕಟ್ಟೋದ್ ಬಿಟ್ರೆ ನಮ್ಮ ತನ ಹೋಗ್ಬಿಡ್ತದೆ ಅಲ್ವಾ. ಇವತ್ತು ಈ ಅಂತರ್ಗಟ್ಟೆ ಜಾತ್ರೆಗ ಬರೇ ಒಂದೇ ಒಂದ್ ಜಾತ್ರೆಗೋಸ್ಕರ ದುಡ್ಡಾಕಿ ಓರಿ ತಂದು ಕಟ್ಟೋರು ಅವ್ರೆ, ಹೌದಾ? ದೇವ್ರ ಅವ್ರನ್ನ ಯಾವತ್ತೂ ಚೆನ್ನಾಗಿಟ್ಟಿರ್ತಾನೆ. ಬಸವಣ್ಣ ಸೇವೆ ಮಾಡೋರು ಎಲ್ಲೇ ಇರ್ಲಿ, ದೇವ್ರ ಅವ್ರಿಗೆ ಯಾವತ್ತೂ ಸಹಕಾರ ಇರ್ತಾನೆ. ದುಡ್ಡು ಕಾಸಲ್ಲಿ ಇಲ್ದಿರೋದ್ರು ಮನ್ಸ್ಗೆ ನೆಮ್ಮದಿನಾದ್ರೂ ಕೊಡ್ತಾನೆ. ಏನಣ್ಣ, ಎಷ್ಟೇ ಕೋಟಿ ದುಡ್ಡು ದುಡ್ದ್ರು ನೆಮ್ಮದಿ ಇಲ್ದಿರೋದ್ರ ಪ್ರಯೋಜನ ಇಲ್ಲ. ಇವತ್ತು ದನಾನ್ ಸಾಕಿ ನಾಲ್ಕು ಜಾಗಕ್ಕೆ ಹೋದಾಗ ನಿಮ್ಮನ್ನ ಗುರುತಿಸ್ತಾರೆ, ಏ ಅಣ್ಣಪ್ಪ ಅವರು ಬಂದರು ಅಂತ. ನಿಜನಾ? ಈ ಥರ ಈ ಸೊಸೈಟಿ ಸೀನಪ್ಪನವ್ರು ಇರ್ಬೋದು, ಇಲ್ಲಿ ಯಾರೇ ಇರ್ಬೋದು, ಇಂಥವರೇ ಅಂಥವರೇ ಅಂತೇನಿಲ್ಲ, ಕೆಲವಾರು ಜಿಲ್ಲೆಗಳಿಂದ ಸುಮಾರು ಕಡೆಯಿಂದ ಬಂದವರೇ. ನಾನು ಕೇಳ್ಪಟ್ಟಿರೋದು ಈ ಅಂತರ್ಗಟ್ಟೆ ಜಾತ್ರೆಗೆ ಒಂದು 5,000 ಬಂಡಿ ಹೋಗ್ತದಂತೆ ಅಂತ ಅಲ್ವಣ. ಯಾವತ್ತಿಂದ ಯಾವತ್ತವರೆಗೂ ನೋಡಿ, 8 ದಿನ ಜಾತ್ರೆ, 5,000 ಬಂಡಿ. ಈ ಅಂತರ್ಗಟ್ಟೆ ಜಾತ್ರೆ ಎಷ್ಟು ಪ್ರಸಿದ್ಧಿನೋ ಹಂಗೆ ನಮ್ಮ ಕಡೆ ಕುರ್ಜುಗಳಂತ ನಡೀತೈತೆ, ಮಧುರಾಮನ್ ಕುರ್ಜು. ಅದಕ್ಕೂ ಹಂಗೇನೆ, ಈ ತೇರ್ಗ ಎತ್ತುಗಳು ಕಟ್ಕೊಂಡು ಒಡೆಯೋದು. ಈ ಇವಾಗೆಲ್ಲ ನೋಡ್ರಿ, ಈ ನನಗೆ ಒಂದೇನು ಬೇಜಾರು ಅಂತಂದ್ರೆ ಎತ್ತನ ಮರೆ ಹಾಕ್ಬಿಟ್ಟು ಟ್ಯಾಕ್ಟರ್ಗಳು ಬರ್ತವೆ. ದಯವಿಟ್ಟು ಇದು ಮಾಡಕ್ಕೆ ಹೋಗ್ಬೇಡ್ರಿ, ಬೇಕು ನಮಗೆ ಕೆಲ್ಸಕ್ಕೆ ಬೇಕು ಮಾಡೋಣ, ಬಟ್ ಈ ಆಚಾರ ವಿಚಾರ ಅಂತ ಬಂದವಾಗಾದ್ರೂ ನಮ್ಮ ಬಸಪ್ಪನ ಉಳಿಸ್ಕೊಳೋಣ ನಾವು, ಇಲ್ಲೇನಣ್ಣ? ದಯವಿಟ್ಟು ಯಾರೇ ಇರ್ಬೋದು, ಇವತ್ತು ನೀವು ಟ್ಯಾಕ್ಟರ್ ಹೊಡೆದಿರ್ತೀರಾ, ನೀವು ಎತ್ತು ಒಂದವರು ಹೋಗೋದು, ನೀವು 10 ನಿಮಿಷಕ್ಕೆ ಹೋಗಿರ್ತೀರಾ, ಬಟ್ ಏನೇ ಆದರೂ ನಿಮ್ಮ ತನನ ಬಿಡಬೇಡ್ರಿ. ಎತ್ತು ಕಟ್ಟಿ ಮಾಡೋದಕ್ಕೆ ಇದು ಮಾಡ್ರಿ. ನೀವೆಲ್ಲನೂ ಊರಲ್ಲಿ ಒಂದು ಕಮಿಟಿ ಅಂತ ಮಾಡಿ ನಿಮ್ಮ ಕಡೆಯಿಂದ ನಿಮ್ಮ ಊರಲ್ಲಿ ಯಾವುದೇ ಒಂದೇ ಒಂದು ಟ್ಯಾಕ್ಟರ್ ಹೋಗ್ದಿದ್ದಂಗೆ ನೋಡ್ಕೊಳ್ರಿ. ಎತ್ತು ಉಳಿಲಿ, ಎತ್ತು ಉಳಿಲಿ, ಎತ್ತು ಉಳಿದ್ರೇನೇ ಮುಂದಕ್ಕೆ ಹೊಸ ರೈತನಾಗಲಿ ಹಳೆ ರೈತನಾಗಲಿ ಪ್ರತಿಯೊಬ್ಬನಿಗೂ. ಇವತ್ತು ಈ ಬಸವಣ್ಣನು ಇಂಥ ಎತ್ತೆಲ್ಲ ಕೆಲವರೆಲ್ಲ ಕಟ್ಟೋದೇ ಇಲ್ಲ, ಏ ಆಗೋಯ್ತಪ್ಪ ಕಡೆ ಬಿದ್ದರೆ ಆಗೋಯ್ತು ಅಂತಾರೆ. 5 ವರ್ಷ ಕಡೆ ಬೀಳ್ತದಪ್ಪ, 4 ವರ್ಷ ಕಡೆ ಬೀಳ್ತವೆ ಎತ್ತು. ಇವತ್ತು 12-13 ವರ್ಷ, ಇದಕ್ಕೆ ಇನ್ನು 10 ವರ್ಷ ಕೊಡ್ತೀನಿ ಅಣ್ಣ, 10 ವರ್ಷ ಇರ್ತದೆ ಓರಿ. ಅದಕ್ಕೆ ಅದು ಅಣ್ಣ ಇವತ್ತು ನಿಂಕ ಅದು ಸುಮ್ಮನೆ ತಿನ್ಕೊಂಡು ಬಿದ್ದಿರಲಿ, ನೀವು ಕೊಡ್ತೀರೇನಪ್ಪ ಎತ್ತು, ಎತ್ತು ಅನ್ನಾರ. ಈ ಅಭಿಮಾನ ಇಟ್ಕೊಳ್ರಿ ಪ್ರತಿಯೊಂದು ಎತ್ತ ಮೇಲೂ. ದಯವಿಟ್ಟು ಯಾರೇ ಆಗಲಿ ಅಂತರ್ಗಟ್ಟೆ ಅಮ್ಮನಕ ಅವತ್ತು ನಿಂಕ ಹೆಸರುವಾಸಿ ನಾನು ಕೇಳಿರೋದು, ನಾನು ಇದೇ ಮೊದಲು ಬಂದಿರೋದು ಇಲ್ಲಿ. ಇಲ್ಲಿಗೂ ಒಂದು ಜೋಡಿ ಎತ್ತು ಕೊಟ್ಟಿದ್ದೀನಿ. ಜೈ ಹಳ್ಳಿಕಾರ್. ಜೈ ಜೈ ಜೈ.